ಇಲ್ಲಿಂದ ಹೊರಟು ಹೋಗಿ. ಈಗ ರಾಮ ಹೊರಟು ಹೋಗಬೇಕು. ಹೌದು ಮೇನಕ, ಹೋಗದಿದ್ದರೆ ಏನು ಮಾಡುವೆ? ಹೋಗದಿದ್ದರೆ ನಾನೇನು ಮಾಡಲಿ ಮೇನಕ? ಪ್ರೀತಿ ಮಾಡುವೆಯಾ? ಅದು ಎಂದಿಗೂ ಸಾಧ್ಯವಿಲ್ಲ. ಸಾಧ್ಯ ಮಾಡಿಕೋ. ಅದು ಎಂದಿಗೂ ಸಾಧ್ಯವಿಲ್ಲ. ಹೆಣ್ಣಿನ ಸುಖವೇ ಬೇಡವೇ? ಆಸೆಯನ್ನು ತೀರಿಸಿಕೋ. ಅವರು ಬೇಕಿಲ್ಲ, ನೀನು ಬೇಕೆಂದ ನಿನ್ನ ಬಳಿಯಲ್ಲಿ ಬಂದಿರೋನು. ರಾಮ ಹೆಣ್ಣಿನ ಸುಖವು ಬೇಡವೆಂದು ಹೇಳ್ತಿರುವೆಯಲ್ಲ. ಈ ಜನ್ಮ ಏತಕ್ಕಾಗಿ ಪಡೆದರೆ? ತಪಸ್ಸಿಗಾಗಿ ಪಡೆದಿರುವೆ. ಸುಖವೇ ಬೇಡ, ನೀನಿರುವುದೇ ವ್ಯರ್ಥ. ನೀನು ಸುಮ್ಮನೆ ಬಂದ ದಾರಿಯನ್ನು ಹಿಡಿದು ನಡೆ. ಇಲ್ಲವಾದರೆ ಎತ್ತವಾಗಿ ಒತ್ತು ಕಳೆಯದಿರ ನಾರಿ. ನೀನು ಇದೇ ರೀತಿ ಹಠ ಮಾಡಿದ್ದಾದರೆ ಎನ್ನಿಗೆ ಪಾಪ ಬಂದರೂ ಚಿಂತೆ ಇಲ್ಲ. ಎನ್ನ ತಪಸ್ಸಿಗೆ ಈಗಿನ ತಂದಟ್ಟಿರುವ ನಿನ್ನ ಸಂಹರಿಸಿ ಬಿಡುವೆ. ಎನ್ನ ತಪಸ್ಸಿಗೆ ಈಗಿನ ತಂದಟ್ಟಿರುವ ನಿನ್ನ ಸಂಹರಿಸಿ ಬಿಡುವೆ. ಜಗತ್ತಿಗೆ ತೋರ್ಪಡಿಸಿವೆ ಎನ್ನ ಸುಮ್ಮನೆ ನಟಿ ನಟಿ ಮೇಲಕ ಬಿಡ ನಿನ್ನ ಒಲವಿನ ಬಿಗ್ಗ ಹೊಳಿರೆ ಎಲ್ಲ ಈ ಸಾರತೆ ಎನ್ನ ತಪಸ್ಸು ಕೆಡಿಸಲು ಬಂದ ಮೇಲಕ ಹೊರಟುವಾದಳು ಹೊಳಿರೆ ಎಲ್ಲ ಈ ಸಾರತೆ. ಏ ಮೂರ್ಖ ಸ್ತ್ರೀಯಳು ಹೋದರೇನು ಇಲ್ಲೇ ಬಿದ್ದು ಹೊರಳಾಡಿದರೇನು? ಇವಳ ಬೂಟಾಟಿಕೆಯ ಬ್ರಹ್ಮಚಾರಿ ಎಂಬ ಗಟ್ಟಿ ಮನಸ್ಸು ಕರಗುವುದೆ ಅದು ಎಂದಿಗೂ ಸಾಧ್ಯವಿಲ್ಲ. ಈಗಲೇ ಈ ಶಿವಲಿಂಗವನ್ನು ಪೂಜಿಸಿ ತಪಸ್ಸಿಗೆ ಕುಳಿತುಕೊಳ್ಳುವ ನೋಡು ನೋಡು ಸಾರಥಿ ಅತಿ ಜಾಗ್ರತೆ. ಕುಮಾರ ಮೇನಕ ಮೆಚ್ಚಿದೆನೋ ನಿನ್ನ ದೃಢ ನಿರ್ಧಾರ. ನಿಜವಾಗ್ಲಿ ಬ್ರಹ್ಮಚಾರಿ ಅಂದರೆ ನೀನೆ. ನಾನು ನಿನ್ನ ತಪಸ್ಸನ್ನು ಕೆಡಿಸಲು ಬಂದೆನೋ ನೀನೆ ಗೆದ್ದೆ ನಾನೇ ಸೋತೆನು. ಭಾರ್ಗವರಾಮನೇ ಮೇನಕ ನಾನೆನ್ನು ಹೊರಟು ಹೋಗುವೆನು. ನೀನು ಜಾಗ್ರತೆಯಿಂದ ತಪಸ್ಸನ್ನು ಮಾಡಿ ಪರಶಿವನನ್ನು ಒಲಿಸಿಕೊಂಡು ತ್ರಿಶೂಲವನ್ನು ವರವಾಗಿ ಪಡೆದುಕೊಂಡು ಹೋಗು ರಾಮ. ಜಗವೇ ಕೊಂಡಾಡಲೇ ನಿನ್ನ ನಾಮ. ಸಾರತೆ ಎನ್ನ ತಪಸ್ಸು ಕೆಡಿಸಲು ಬಂದ ಮೇಲಕ ಹೊರಡುವಾದಳು. ನಾನು ಭಕ್ತಿಯಿಂದ ಏಸೆ ನಮ್ಮ ದಾನಿಸೇ ಪರಸವನ್ನು ಪಡೆದುಕೊಳ್ಳುವೆ. ಏ ಪರಮೇಶ್ವರ
ಪ್ರಸನ್ನನಾಗು, ಎನ್ನ ಮನ ಕೋರಿಕೆಯ ಮೀಡೇರಿಸು ಯೇಶ ಮಯೇಶ. ಭಾರ್ಗವ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದೆ ಮೆಚ್ಚಿದೆ. ಇಕೋ ಎನ್ನ ಕರದಲ್ಲಿರುವ ತ್ರಿಶೂಲವನ್ನು ನಿನಗೆ ಪರಶುವಾಗಿ ದಾರಿ ಎರೆಯುವೆ. ಆದರೆ ಒಂದು ಮಾತು ಮಾತ್ರ ಜ್ಞಾಪಕದಲ್ಲಿಟ್ಟುಕೋ, ವಚನ ಕೊಡುವ ಮೊದಲು ಯೋಚಿಸಿ ವಚನ ಕೊಡು. ಖಂಡಿಯ ಭಾರ್ಗವರಾಮ, ಇಲ್ಲಿಂದ ನೀನಾಗುವೆ ಪರಶುರಾಮ. ಅಯ್ಯೋ, ಇಲ್ಲಿ ಯಾರೋ ಆಭರಣದ ಗಂಟನ್ನು ಬಿಟ್ಟು ಹೋಗಿರುವರು. ಇಲ್ಲಿ ಯಾರಿರುವರು? ಅರ್ಜುನ, ಕಳವು ಮಾಡಲು ಬಂದಿರೋಳೆಂದು ನೀನು ತಿಳಿದುಕೊಂಡಿರುವಿಯಾ? ಹೌದು ರೇಣುಕ. ಹೇಳುವೆನು ಕೇಳು. ಚೋರ ತಾನಾದ ವೀರಾರ್ಜುನ, ರೇಣುಕಾ ಕಳವು ಮಾಡಲು ಬಂದಿರವಳು ಎಂದು ಕಳವಿನ ಅಪರಾಧವನ್ನು ಎನ್ನ ಮೇಲೆ ಹೊರಿಸುತ್ತಿರುವಿಯಾ? ಮತ್ತೆ ಇಲ್ಲಿಗೆ ಯಾತಕ್ಕೆ ಬಂದಿರುವ ರೇಣುಕಾ? ಪತಿಯ ಪಾದ ಪೂಜೆಗೆ ನೀರು ತರಲು ಬಂದಿರುವಳು ನಾನು. ಇದಕ್ಕಿಂತ ಹೆಚ್ಚಿನ ಆಭರಣವನ್ನು ಎನ್ನ ತಂದೆಯ ಮನೆಯಲ್ಲಿ ತ್ಯಜಿಸಿ ಬಂದವಳು ಈ ರೇಣುಕಾ.